हाय एवरीवन वेलकम बैक टू माय चैनल नानिवत सिंपल कुच्चू डिज़ाइन तोर्ता यारू बिगिनर्स डिज़ाइन ईजी हाको कुच्चू डिज़ाइन ना तोर्ता मदल के दार के स्वल्प बीड्स पोणी रेडीटी स्वल्प हे पोणसकू पर्वा नानेरु तर कलर तकता नोड़को निम्न सारी कलर यहाँ बरतो अरे कलर्स नोड़ आताकोबूद मदल के बटे एर सारी लाकता लाक आदले सारी यू नहीं लाक एर टाइम लाक लाक आदल इवर चैन हाकी मदल एर चैन हाँबिटू स्वल दूरदल आर चैन एस्टु जगह अस्ट जगह के बटे लाक नोड़ी एर चैन हाकि लाक अदा ना मत एर चैन हाकि सूजी मेल सारी दार तक ऐन एर चैन आ चैन ग्यागे होगी दार तु सूजी मेल सारी दार तकतीवल मत वो दार तुम्हें मूर् लूप डबल क्रोशेट हाकु इली मदलिए ऐन एर चैन हाकिवल अदू कन्सिडर्मे टोटल आर डबल क्रोशेट आगते अदान स्किप अरे ऐन मोदल एर चैन हाकिदान स्किप डबल क्रोशेट ऐली नानु ईदू अथवा आर नान टोटल आर ट्रिबल क्रोशे बरते मोदल एर चैन सेसको अदा नर ई कंबू हाँबिटूली बो अगे नोड़को नोड़कू नोड़ सूजी मेल सारी दार तक एलग बो लाक नोड़को करेक्ट नोर लाक अलग बरत आर्च लाक कड़े करेक्टी सूजी तूर्सी मत अल मत दार इकोबर सूजी तक एर कंब हाकु तुम लेंतेको कंब हाँबे एर चैन एक्तीवल अस्ट लेंतेक्रे कंब साकु मत एर चैन हाकु अदर फाइव डबल क्रोशेट हाकु टोटल सिक्स आगते एर चैन सेरदे यह तर बेस लाइन फुल निर हाकु सारी फुल बेस लाइन फस्टू इे स्टेप सेकेंड स्टेपन नेक्स्ट वर्कनबूद तुम ईजी आगे बिगिनर्सकोस्कर नानू मत क्लास अरे फस्टिंद तोर्सको चैन हाकोद्रा अरे आर क्लास वन क्लास टू आर हेकोडी यारद इंट्रेस्ट नन के कमेंट नान क्लास शुरुमती अरे आईन क्लासू आर ऐन बट इे नानु हेकोड़ोदे ट्रई मतनी वीडियोसन नानी हाँती अदे ना क्लासस्न वीडियोसन हाँती यारू बिगिनर्स कलियोद प्लीज़ कमेंटी होसुब्र प्लीज़ नन चल सब्सक्राइब नाने डिसने हाकदीन तुम नहीं चेकबूद ईजी 250-300 नान हाकि तोर्सिदी नोड़ी लास्ट आर्चन डैरेक्टी बटे लाकु लाकु नर एर चैन एक्स्ट्रा हाकि दार कटे कटमी दार नम कड़े हेकु हेकूग नेक्स्ट स्टेपून मेल सैड आर्च मेले ना नोड़ी मोदी एर चैन आर चैन मेले फस्ट चैन आ चैन दार ना लाकु नोड़ दार तक अरे बटे लाकतीवल अदे ताकता नोड़ी ईर गंट हिंदे होते अदान आर्च हिंदे गम हाँबिटू अंटस्बिड़ू वोर नालाकु चैन आगते नालाकु चैन हाँबिटू नेक्स्ट आर्च ऐन एर चैन मेल एर चैन मेल चैन अलग लाकु फोर चैन मत नेक्स्ट आर्च मेले लाक दारदली ऐन ना पोणसिटल सिक्स बीड्स बीड्स नान मुकबिटो इिष्टू सेरी वो लाक बीड्स सेरसी लाकता तुम डिस्टर्बेंस फ्रेंड्स स्वल्प अडजस्ट मे हिंदे बर सौंडसने इग्नोर नोड़ी वन बीड एक्स्ट्रा सिक्स लाक आदमे वन बीडन एक्स्ट्रा हेको अदक लाकता लाकबिटिक्स बीड्सन अदर मेले ईर कूर्ता नोड़ी ईर कूर नोड़ फ्लवर् तर फॉर्म आगते इवीड्स आदमे अल
ನೆಕ್ಸ್ಟ್ 4 ಬಿಡಿ ಗ್ಯಾಪ್ ಇದೆಯಲ್ಲ ಆ ಗ್ಯಾಪ್ ಒಳಗೆ ನೋಡಿ ಸೂಜಿಯಿಂದ ದಾರ ತಂದು ಇದನ್ನು ಒಂದು ಲಾಕ್ ಮಾಡಬೇಕು ಒಂದು ಫ್ಲವರ್ ಫಾರ್ಮ್ ಆಗುತ್ತೆ ಈ ಥರ ಅರ್ಥ ಆಗಿಲ್ಲ ಅಂದರೆ ವಿಡಿಯೋನ ಇನ್ನೊಂದು ಸ್ವಲ್ಪ ಮತ್ತೆ ಬ್ಯಾಕ್ ಹೋಗ್ಬಿಟ್ಟು ಇನ್ನೊಂದು ಸರಿ ನೋಡಿ ನೆಕ್ಸ್ಟ್ ಏನು 2 ಚೈನ್ ಮೇಲೆ 2 ಚೈನ್ ಇದೆಯಲ್ಲ ಆದರೆ ಫಸ್ಟ್ನೇ ಚೈನ್ ಮೇಲೆ ಇದನ್ನು ನಾನು ಲಾಕ್ ಮಾಡ್ತಾ ಇದ್ದೀನಿ ಇದೇ ಥರನೇ ಬೇಸ್ ಲೈನ್ ಹಾಕಿಬಿಟ್ಟು ಡಿಸೈನನ್ನು ನಾನು ತೋರಿಸ್ಕೊಟ್ಟಿದ್ದೀನಿ ಅದನ್ನು ನೀವು ನನ್ನ ಚಾನಲಲ್ಲಿ ನೋಡ್ಬೋದು ನೋಡಿ ಈ ಥರ ಫ್ಲವರ್ ಫಾರ್ಮ್ ಆಗುತ್ತೆ 2 ಆರ್ಚ್ ಮಧ್ಯದಲ್ಲಿ ಒಂದು ಫ್ಲವರ್ ಫಾರ್ಮ್ ಆಗುತ್ತೆ ಇವಾಗ ಮತ್ತೆ 4 ಚೈನ್ ಹಾಕ್ತಿದ್ದೀನಿ ನಾನು 4 ಚೈನ್ ಹಾಕಬೇಕು ಹಾಕ್ಬಿಟ್ಟು ನೆಕ್ಸ್ಟ್ ಆರ್ಚ್ ಮೇಲೆ ಇವಾಗ ಇದನ್ನು ಲಾಕ್ ಮಾಡ್ತೀನಿ ಲಾಕ್ ಆದಮೇಲೆ ಈಗ ಈ ಥರನೇ ಫಾರ್ಮ್ನ ಇನ್ನೊಂದು ಫ್ಲವರ್ ಫಾರ್ಮ್ ಫ್ಲವರ್ನ ನಾವು ರೆಡಿ ಮಾಡೋಣಂತೆ ಇದ್ರ ಬದಲು ನೀವು ಯಾವುದಾದ್ರು ಬೀಡ್ಸ್ ಆದ್ರೂ ಸಹ ಇಲ್ಲಿ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಒಂದು ಸರ್ಕಲ್ ಬೀಡಾಯಿತು ಒಂದು ಸ್ವಲ್ಪ ಸ್ಮಾಲ್ ಸೈಜಿಂದು ಸರ್ಕಲ್ ಬೀಡಾಯಿತು ಅಥವಾ ಬೇರೆ ಯಾವುದಾದ್ರೂ ಬೀಡ್ಸ್ನ ನೀವಿಲ್ಲಿ ಹಾಕ್ಬೋದು ಬೇಡ ಅಂದರೆ ನೋಡಿ 6 ಬೀಡ್ಸ್ ತೊಗೊಂಡು ನಾನಿವಾಗ ಆ 6 ಬೀಡ್ಸಿಗೂ ಸೇರಿ ಒಂದು ಲಾಕ್ ಮಾಡ್ತಾಯಿದ್ದೀನಿ ಲಾಕ್ ಆಯ್ತಲ್ಲ ಈಗ ಒಂದು ಎಕ್ಸ್ಟ್ರಾ ಬೀಡ್ನ ನಾನು ಮತ್ತೆ ದಾರದಿಂದ ಎಳ್ಕೊಳ್ತೀನಿ ಮತ್ತೆ ಒಂದು ದಾರನ ಕೆಳಗಡೆ ಜರುಗಿಸ್ಕೊಂಡು ಈಗ ಈ ಬೀಡಿಗೆ ಒಂದು ಲಾಕ್ ಹಾಕಬೇಕು ಲಾಕ್ ಹಾಕಿಬಿಟ್ಟು ಈಗ ಈ 6 ಬೀಡ್ಸ್ ಇದೆಯಲ್ಲ ಅದನ್ನು ಅದ್ರ ಮೇಲೆ ನೋಡಿ ಈ ಥರ ಕೂರಿಸ್ಬೇಕು ಕೂರಿಸ್ಬಿಟ್ಟು ಇಲ್ಲಿ ಏನು ಫಸ್ಟಿಗೆ 3 ಬೀಡ್ಸ್ ಇದೆಯಲ್ಲ 3 ಮತ್ತು 4ನೇ ಬೀಡ್ ಮಧ್ಯದಲ್ಲಿ ದಾರ ಕಾಣ್ತಾ ಇರುತ್ತೆ ಅದ್ರ ಒಳಗೆ ಆ ದಾರದಿಂದ ಈ ಕಡೆಯಿಂದ ಬಂದು ಸೂಜಿ ತಂದು ದಾರ ತಂದು ಇದಕ್ಕೆ ಒಂದು ಲಾಕ್ ಮಾಡಬೇಕು ಈ ಥರ ಫಾರ್ಮ್ ಆಗುತ್ತೆ ನೋಡಿ ಎಷ್ಟು ಈಸಿಯಾಗಿದೆ ನಿಮಗೆ ಕಷ್ಟ ಅನಿಸಿದರೆ ನಾನು ಹೇಳಿದ್ನಲ್ಲ ಇದ್ರ ಬದಲು ಇಲ್ಲಿ ನೀವು ಈ ಥರ ಬೀಡ್ಸ್ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡಿ ಸ್ಮಾಲ್ ಸೈಜ್ ಒಂದು ಬೀಡನ್ನ ನೀವು ಯಾವುದಾದ್ರೂ ಅಥವಾ ಫ್ಲವರ್ ಬೀಡಾದರೂ ಆಗಲಿ ನೀವಿಲ್ಲಿ ಹಾಕಿದರೆ ಬಿಗಿನರ್ಸಿಗೆ ಇದು ನಾನು ತೋರಿಸಿರೋದು ಕಷ್ಟ ಅನಿಸಿದರೆ ಆ ಥರನೂ ಮಾಡ್ಬೋದು ಮತ್ತೆ 4 ಚೈನ್ ಹಾಕಿಬಿಟ್ಟು ಮತ್ತೆ ಎಲ್ಲಿಗೆ ಬರುತ್ತೋ ಕರೆಕ್ಟಾಗಿ ಅಲ್ಲಿಗೆ ಅಂದರೆ ಏನು 2 ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ ಆ ಲಾಕ್ ಮೇಲೇ ಇದನ್ನು ಲಾಕ್ ಮಾಡಬೇಕು ಮತ್ತೆ 6 ಬೀಡ್ಗಳನ್ನ ಮುಂದಕ್ಕೆ ಎಳ್ಕೊಂಡು ಲಾಕ್ ಮಾಡಿ ನಂತರ ಮತ್ತೆ ಒಂದು ಎಕ್ಸ್ಟ್ರಾ ಬೀಡ್ ಎತ್ಕೊಂಡು ಬಂದು ಅದನ್ನು ಒಂದು ಮತ್ತೆ ಲಾಕ್ ಮಾಡಬೇಕು ಲಾಕ್ ಮಾಡಿ ಈ 6 ಬೀಡ್ಸ್ನ ಅದ್ರ ಮೇಲೆ ಕೂರಿಸ್ಕೊಂಡು 3 ಬೀಡ್ ಪಕ್ಕದಲ್ಲಿ ಜಾಗ ಇರುತ್ತೆ ದಾರ ಇರುತ್ತೆ ಆ ದಾರದಲ್ಲಿ ನೋಡಿ ಲಾಕ್ ಮಾಡ್ತೀನಿ ಲಾಕ್ ಆದಮೇಲೆ ಈ 6 ಬೀಡ್ಸ್ನ ಅದ್ರ ಮೇಲೆ ಕೂರಿಸ್ಬೇಕು ಕೂರಿಸಿದ್ರೆ ಅವಾಗ 3 ಬೀಡ್ ಬಿಟ್ಟು ನೆಕ್ಸ್ಟ್ ಬೀಡ್ ಪಕ್ಕದಲ್ಲಿ ಜಾಗ ಇರುತ್ತಲ್ಲ ಅಂದರೆ 3 ಮತ್ತು 4 ಮಧ್ಯದಲ್ಲಿ ಜಾಗದಲ್ಲಿ ಈಗ ಸ್ವಲ್ಪ ದಾರನ ಈ ಥರ ಅಂದ್ಕೊಂಡ್ಬಿಟ್ಟು ನಾವಿವಾಗ ಇಲ್ಲೊಂದು ಲಾಕ್ ಹಾಕಬೇಕು ಈ ಥರ ಲಾಕ್ ಹಾಕಿದ್ಮೇಲೆ ಒಂದು ಪೆಟಲ್ ಫಾರ್ಮ್ ಒಂದು ಫ್ಲವರ್ ಫಾರ್ಮ್ ಆಗುತ್ತೆ ಇವಾಗ ನೆಕ್ಸ್ಟ್ ಮತ್ತೆ 2 ಚೈನ್ ಮೇಲೆ ಇದನ್ನು ಲಾಕ್ ಮಾಡಬೇಕು ಲಾಕ್ ಮಾಡಿ ಮತ್ತೆ 4 ಚೈನ್ ಹಾಕಬೇಕು ಲಾಕ್ ಮಾಡಬೇಕು ಇಲ್ಲಿ ಏನು 4 ಚೈನ್ಸ್ ಹಾಕಿದ್ದೀನಲ್ಲ ಅಲ್ಲೆಲ್ಲ ಕುಚ್ಚು ಬರುತ್ತೆ ಇದಕ್ಕೆ ಕಾಸ್ಟ್ ಬಂದು ನೀವು ಸ್ವಲ್ಪ ಕಷ್ಟ ಇರೋದ್ರಿಂದ ಒಂದು 350-450 ಒಳಗಡೆ ನೀವು ಚಾರ್ಜ್ ಮಾಡ್ಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡು ನಾವು ಹೇಳ್ದಷ್ಟೇ ಯಾರೂ ಕೊಡೋದಿಲ್ಲ ಅವರಿಗೆ ನಾವು ಕೂತ್ಕೊಂಡು ಹಾಕಿರೋದು ಏನೂ ಲೆಕ್ಕ ಬರೋಲ್ಲ ಜಸ್ಟ್ ಇದೇನು ರೀ ಇಷ್ಟೇ ಇದೆ ಅಂತ ಆ ಥರ ಎಲ್ಲ ಮಾತಾಡ್ಬಿಡ್ತಾರೆ ಹಾಗಾಗಿ ನೋಡಿಕೊಂಡು ಅದ್ರ ಟೈಮಿಂಗ್ಸ್ ಎಲ್ಲ ನೋಡಿಕೊಂಡು ನಿಮ್ಮ ಖರ್ಚು ಅದನ್ನೆಲ್ಲ ನೋಡಿಕೊಂಡು ನೀವು ಇದನ್ನು ಡಿಸೈನ್ನ ಹಾಕ್ಕೊಡ್ಬೋದು ಯಾವುದೇ ಡಿಸೈನ್ ಆದರೂ ಅಷ್ಟೇ ನಮ್ಮ ಶ್ರಮ ತುಂಬ ಇರುತ್ತೆ ಹಾಗಾಗಿ ನಮ್ಮದು ನೋಡಿಕೊಂಡು ನಾವು ಅವರಿಗೆ ಪ್ರೈಸ್ನ ಹೇಳಬೇಕಾಗತ್ತೆ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಡಿಸೈನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾನು ಆಗಲೇ ಹೇಳ್ದಂಗೆ ಕ್ಲಾಸಸ್ ಶುರು ಮಾಡಿ ಅಂದರೆ ನಾನು ಫಸ್ಟಿಂದ ಚೈನ್ ಹಾಕೋದ್ರಿಂದ ಎಲ್ಲ ನಾನು ಕ್ಲಾಸಸ್ನ ಶುರು ಮಾಡ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ ಯು